ಆತ್ಮೀಯ H16 ನ್ಯೂಸ್ಗೆ ತಮ್ಮನ್ನು ಸ್ವಾಗತಿಸ್ತಾ ನಾನು ಮಲ್ಲಪ್ಪ ಅಥವಾ ಎಮ್ ಐ ಜೋತಾವರ್. ನಿಮಗೆ ಗೊತ್ತದೆ ಈಗಾಗಲೇ ಗಾಡ್ಗಿಲ್ಲರ ವರದಿ, ಕಸ್ತೂರಿ ರಂಗಣ್ಣರ ವರದಿ, ಕಾಡನ್ನು ಉಳಿಸ್ಕೊಳ್ಳೋ ಸಲುವಾಗಿ. ಯಾಕಪ್ಪ ಅಂತಂದರೆ ಕಾಡುಗಳು ಈ ನಮ್ಮೆಲ್ಲರ ಬದುಕಿನ ಜೀವಶಲೆ, ಇದರಲ್ಲಿ ಎರಡು ಮಾತಿಲ್ಲ. ಆದರೆ ಇವೆರಡೂ ಸಮಿತಿಗಳು ಈಗಾಗಲೇ ಶಿಫಾರಸ್ ಮಾಡಿದಂಗೆ, ಮೊದಲನೇದಾಗೆ ನಮ್ಮ ಗಾಡ್ಗಿಲ್ಲರು ಮಾಧವ್ ಗಾಡ್ಗಿಲ್ಲರವರು 2011 1,29,037 ಚದುರ ಕಿಲೋಮೀಟರ್ ವ್ಯಾಪ್ತಿಯ ಪರಿಸರ ಅಂದರೆ ಕಾಡನ್ನು ಸೂಕ್ಷ್ಮ ಪ್ರದೇಶ ಎಂದು ಘೋಷಣೆ ಮಾಡಿ. ಇಲ್ಲೇ ಯಾವುದೇ ರೀತಿಯ ಅದುಲ್ಗತಿ ತರುವುದಾಗಲಿ, ಮತ್ತೆನೂ ಆಗಲಿ, ಕಾಡನ್ನು ಕಡಿಯೋದಾಗಲಿ, ಗಿಡಗಳನ್ನು ಕಡಿಯೋದಾಗಲಿ, ಮತ್ತೆನೂ ಆಗಲಿ ಮಾಡಬಾರ್ದು. ಈ ಜೀವ ವೈವಿಧ್ಯ ಉಳಿಬೇಕು, ಕಾಡು ಉಳಿಬೇಕು, ನೆಲ ಜಲ ಸ್ವಚ್ಛಾಗಿರ್ಬೇಕಂದ್ರೆ ಒಂದು ಸದುದ್ದೇಶದಿಂದ ಮಾಡಿದಂಥ ಒಂದು ವರ್ಕ್. ಆದರೆ ಇದರಿಂದಾಗಿ ಭಾಳಷ್ಟು ಸುತ್ತಮುತ್ತಿದ್ದಂಥ ಆ ಕಾಡುಗಳ ಸುತ್ತಮುತ್ತಿದ್ದಂಥ ಕಾಡಿನಲ್ಲಿದ್ದ ಜನರಿಗೆ ತೊಂದರೆ ಆಗ್ತದೆ. ಇವರಲ್ಲಿ ಬಿಡಿಸ್ಬೇಕು, ಸ್ಥಾನಾಂತರ ಮಾಡಬೇಕು, ಇವರಿಗೆ ಬೇರೆ ಕಡೆ ಹೋಗ್ಬೇಕು ಅನ್ನೋಂಥ ಸಲಹೆ ಸೂಚನೆಗಳು ಕೊಟ್ಟರು. ಜೊತೆಗೆ ದೊಡ್ಡ ಪ್ರಮಾಣದ ವೈಜ್ಞಾನಿಕವಾದಂಥ ಕೆಲಸಗಳು ಅಲ್ಲಿ ಮಾಡಿಕೊಡೋದು, ಖನಿಜಗಳು ಕೇಳ್ಕೊಡೋದು ಅನ್ನೋಂಥದ್ದು ಆಗಿದೆ. ಅದರಲ್ಲೂ ಒಳ್ಳೆಯ ಉದ್ದೇಶದ ಅದು ತೊಂದರೆ ಆಗಲಿಕ್ಕತ್ತದ್ರೆ ಅಲ್ಲಿ ಜನರಿಗೆ, ಹಳ್ಳಿಗಳ ಜನಕ್ಕೆ ತೊಂದರೆ ಆಗಲಿಕ್ಕತ್ತದ. ಅದರಿಂದಾಗಿ ಅನೇಕ ಜಿಲ್ಲೆಗಳಿಗೆ ಅಂದರೆ ಈ ಘಟ್ಟದ ಪ್ರದೇಶ ಶೇಕಡ 64% ಘಟ್ಟದ ಪ್ರದೇಶದಲ್ಲಿ, ಕಾಡಿನ ಪ್ರದೇಶದಲ್ಲಿ ಶೇಕಡ 64% ಕವರೇಜ್ ಮಾಡಿದ್ರಿಂದಾಗೆ ಜನರಿಗೆ ತೊಂದರೆ ಆಗ್ತದಂತೆ. ಆವತ್ತಿನ ನಮ್ಮ ಶಾಸಕರು ಜನರಿಂದ ಆಯ್ಕೆ ಆದಂಥವರಾಗಿರ್ಬೋದು, ಜನ ಅಲ್ಲಿ ಜನ ವಿರೋಧ ಮಾಡಿದರು. ಅದಕ್ಕಾಗಿ ಮತ್ತೊಂದು ಆಯೋಗವನ್ನು ಕೇಂದ್ರ ಸರ್ಕಾರ ಮಾಡಿತು. ಅದು ಎರಡನೇದು ಏನಪ್ಪ ಅಂದರೆ ಡಾಕ್ಟರ್ ಕೆ ಕಸ್ತೂರಿ ರಂಗಣ್ಣ ಅವರು. ಅವರಿದ್ದಂಥವ್ರು 2013 ಒಳಗೆ ಈ ಒಂದು ವರದಿಯನ್ನು ಒಪ್ಪಿಸಿ ಅದರ ಪ್ರಕಾರ ಏನು ಮಾಡಿದ್ರಪ್ಪ ಅಂದ್ರೆ ವರದಿನೇ ಶೇಕಡ 37% ಕಾಡು ಉಳಿಸ್ಕೊಳ್ಳೋದು ಮಾಡಿದ್ರು. ಅವರು 67 ಮಾಡಿದರು, 64 ಮಾಡಿದರು, ಇವರು 37% ಕಾಡು ಉಳಿಸ್ಕೋಬೇಕು. ಅದು ಉಳಿಬೇಕಾಗಿದ್ದರೆ 59,940 ಚದುರ ಕಿಲೋಮೀಟರ್ ಅಷ್ಟು ಪ್ರದೇಶ ಸೂಕ್ಷ್ಮ ಪ್ರದೇಶ, ಇಲ್ಲಿ ಯಾವುದೇ ಮಾನವನ ಹಸ್ತಕ್ಷೇಪ ಬೇಡ ಅಂತ ಸಲಹೆ ಕೊಟ್ಟರು. ಇದನ್ನು ವಿರೋಧ ಮಾಡಿದರು ನಮ್ಮ ಜನ, ನಮ್ಮ ನಾಯಕರು, ನಮ್ಮ ಶಾಸಕರು. ಅಲ್ಲ ರೀ, ವೈಜ್ಞಾನಿಕವಾಗಿ ಕಾಡು ಉಳಿಬೇಕು, ಇವತ್ತು ಅನ್ಬೋದು ಕಾಡಿನಲ್ಲಿದ್ದಂಥ ಜನ ಮತ್ತು ಅಲ್ಲಿ ಹೋರಾಟಗಾರರು, ಹೌದು ತೊಂದರೆ ಆಗಿದೆ ಕಾಡು, ಅವರ ನಂಬಿ ಬದುಕಿದವರು, ಅದು ಒಪ್ಪುವಂಥ ಮಾತು. ಆದರೆ ಈ ಕಾಡು ಗಳ್ಳರಷ್ಟಿದ್ದಾರೆ ಇಲ್ಲ, ಖನಿಜ ಪದಾರ್ಥ ಒಯ್ಯುವಂಥದ್ದು, ಮತ್ತೇನು ಮಾಡೋದು, ಅದನ್ನು ತೊಗೊಂಡು ಹೋಗುವಂಥದ್ದು, ಕಲ್ಲಿದ್ದೆಲ್ಲ ಮತ್ತೇನು ಆಯ್ತು ತೊಗೊಂಡು ಹೋಗೋ ಜೊತೆ ಗಿಡಗಳು ಕಡ್ಕೊಂಡು ಹೋಗುವಂಥದ್ದು ನಾವು ನೋಡ್ತಾ ಇದ್ವಿ. ಅದು ಇವತ್ತು ನಾವು ಬಳ್ಳಾರಿ ಏರಿಯಾದ ನೋಡಿದ್ರೆ ಗೊತ್ತಾಗ್ತದೆ ಎಂಥದ್ದು ತಗ್ಗುಗಳು ಬಿದ್ದವು, ಏನಾಗಿದೆ ಅಂತೇಳೆ. ನಮಗೆ ಡೆವಲಪ್ಮೆಂಟ್ ಬೇಕು, ಎಂಥ ಡೆವಲಪ್ಮೆಂಟ್ ಬೇಕು ಅಂದ್ರೆ ನಮಗೆ ಇವತ್ತಿಗೂ ಕಲ್ಪನೆ ಇಲ್ಲ. ಅದ್ರ ಬದಲಾಗಿ ನಮ್ಮ ಖನಿಜವನ್ನು ಇನ್ನೊಬ್ರಿಗೆ ಮಾರ್ಕೊಳ್ಳೋದು, ಮತ್ತೇನು ಮಾಡೋದು. ಇವತ್ತು ಡೆವಲಪ್ಮೆಂಟ್ ಅಂದರೆ ಏನಪ್ಪ ಅಂದರೆ ಕಬ್ಬಿನೀಕರಣ ಮಾಡೋದು, ಕಬ್ಬಿನವನ್ನು ಹಾಕೊಂಡು ಮನೆಗೆ ಕಟ್ಕೊಳ್ಳೋದು, ಮಾಡೋದಕ್ಕಾಗಿ ಕಾಡುಗಳು ಕೊಲ್ಲ ಮಾಡ್ಕೊಂಡು ಹೋಗುವಂಥದ್ದು. ಈ ಅಪಾಯಕಾರಿ ಒಂದು ಬೆಳವಣಿಗೆಯಿಂದಾಗಿ ಇವತ್ತು ನಗರೀಕರಣ ಸಾಕಷ್ಟು ಬೆಳೆದದ ರೀ. ಆದರೆ ಇವತ್ತು ಸ್ವಚ್ಛ ನೀರಿಂದ ಪ್ರಾಬ್ಲಮ್ ಆಗ್ಯದ, ಈಗ ಸ್ವಚ್ಛ ಗಾಳಿಯಿಂದ ಪ್ರಾಬ್ಲಮ್ ಆಗಿದೆ, ಎಲ್ಲನೂ ಪ್ರಾಬ್ಲಮ್ ಆಗ್ಯದ. ಈ ಎರಡೂ ಆಯೋಗಗಳನ್ನು ನಾವು ಧಿಕ್ಕರಿಸಿದ್ರಿಂದಾಗಿ ಹೌದು ಅಲ್ಲಿ ಕಾಡಿನ ಜನಕ್ಕೆ ತೊಂದರೆ ಆಗಿದೆ, ಅವ್ರು ಒಪ್ಪುವಂಥ ಮಾತನ್ನು. ಆದರೆ ಅವ್ರಿಗೆ ಪುನರ್ವಸತಿ ಮಾಡಲಿಕ್ಕೆ ಸಾಧ್ಯದಲ್ಲ, ಅವ್ರು ಬದುಕೋದಕ್ಕೂ ವ್ಯವಸ್ಥೆ ಮಾಡಲಿಕ್ಕೆ ಸಾಧ್ಯದಲ್ಲ, ಅದನ್ನ ಯಾಕೆ ಮಾಡಲಿಲ್ಲ, ಅದನ್ನ ಯಾಕೆ ಒತ್ತು ಕೊಡಲಿಲ್ಲ ಅಂತ. ಕಾಡನ್ನು ನನಗತ್ತೆ ಯಾರ್ಯಾರಿಗೂ ದಾನ ಮಾಡಿದ ಕೊಟ್ಟುಬಿಡುವಂಥದ್ದು ರಾಜಕೀಯದಲ್ಲಿದ್ದಂಥವ್ರಿಗೆ ಅದ್ರ ಪೂರ್ ಜ್ಞಾನ ಇರೋದೆಲ್ಲ ನೋಡಲ್ಲ. ಮೋದಿಯವರು ಬಂದು ತಕ್ಕೊಂಡು ಮಾಡಿದರು. ನಿಮಗೆ ಗೊತ್ತದ ಏನಪ್ಪ ಅಂದರೆ ನಮ್ಮ ಯೋಜನಾ ಆಯೋಗವನ್ನು ತೆಗೆದಾಕಿಬಿಟ್ರು. ಏನು ಅಂತಾರಲ್ಲ, ಮೂಕೋದು ನೆಗಡಿ ಆಗಿದ್ರೆ ಮೂಕೋದು ಓದ್ಬಿಡು ಅಂಥ ಪದ್ಧತಿ ಮಾಡಿದರು. ನೀತಿ ಆಯೋಗ ತೊಗೊಂಬಂದರು. ಏನು ಮಾಡಿದ್ರಿ ಈ ಒಂದು 10 ವರ್ಷಗಳು ನೀತಿ ಆಯೋಗ ತಂದು? ಮೋದಿಯವರು ಏನಾದರೂ ಭ್ರಷ್ಟಾಚಾರ ಓಡಿಸಿದ್ರೆ ಇಲ್ಲಿ ಬೆಲೆ ಇರ್ಗಿಂತ ಕಂಟ್ರೋಲ್ ಮಾಡಿದ್ರೆ ಇಲ್ಲ, ಅವು ಮೊದಲು ಸಹಜವಾಗಿ ಮಾಡುವಂಥ ಕೆಲಸಗಳಿಗೆ ಅಡ್ಡ ಬಂದರು. ಹಾಗೆ ಇದು ಇಲ್ಲೇ ಜನ ವಿರೋಧ ಮಾಡ್ತಾಯಿದ್ರು. ಒಪ್ಪನು ಅವ್ರಿಗೇನು ಬೇಕಾಗಿದೆಪ್ಪ, ಅವ್ರಿಗೆ ಅವ್ರ ಮಕ್ಕಳು ಕರೀದಕ್ಕೆ ಶಾಲೆ, ಬದುಕೋದಕ್ಕೆ ಒಂದಿಷ್ಟು ಭೂಮಿ, ಅವ್ರು ನಂಬಿರುವಂಥ ಉದ್ಯೋಗಗಳು ಕೊಡುವಂತ ಆಗಬೇಕು. ಕಾಡನ್ನು ಇರ್ತಾನಂದ್ರೆ ಬಿಟ್ಟುಬಿಟ್ರಿ, ಅವ್ರಿಗೆ ಕಾಡನ್ನು ನಂಬಿ ಬದುಕಲಿ, ಅದಕ್ಕೆ ಅವಕಾಶ ಕೊಡ್ರಿ. ಅವ್ರಂತಂದ ನಾಡಿನಲ್ಲಿ ಹಾಕ್ಬೇಕಂತ ಏನಿಲ್ಲ, ಅವ್ರು ಕಾಡಿನಲ್ಲಿ ಇರುವಂಥ ಬಯಸುವಂಥ ಜನ, ಕಾಡು ಜನ ಆದಿವಾಸಿಗಳು ಅಲ್ಲಿರಲ್ಲ, ಅವ್ರಿಗೆ ಅವ್ರಿಗೆಲ್ಲ ಅವಕಾಶ ಮಾಡಿಕೊಡುವಂಥ ಪ್ರಯತ್ನ ನಡೀಲಿ. ಅದನ್ನು ಯಾರೂ ಬೇಡ ಅಂತ ಹೇಳಿಲ್ಲ. ಆದರೆ ಈ 37% ಮಿನಿಮಮ್ ಇದು, ಅದು 64% ಬಿಟ್ಟರೆ ಬಹಳ ಉತ್ತಮ. ನಾವು ಕಾಡನ್ನು ಮೆಣಸಿನ ಬದುಕ್ತಾ ಇದ್ದಾರೆ, ನಮ್ಮ ಅಭಿವೃದ್ಧಿಯನ್ನು ನಾವು ತಿಳ್ಕೊಂಡಿವಿ. ಫ್ಯಾಕ್ಟ್ರಿಗಳು ಮಾಡೋದು, ಮತ್ತೇನು ಮಾಡೋದು, ದೊಡ್ಡದು ಏನು ಮಾಡ್ಕೊಂಡು ಹೋಗುವಂತ ತಿಳ್ಕೊಂಡ್ಬಿಟ್ಟಿವಿ. ಇವತ್ತು ಅಭಿವೃದ್ಧಿ ಅದು ಅದು ಅಭಿವೃದ್ಧಿ ಬೇಕಿಲ್ಲ ಅಂತಲ್ಲ, ಆದರೆ ಎಷ್ಟು ಪ್ರಮಾಣದಲ್ಲಿ ಬೇಕು ಅಂತ ನಾವು ಇವತ್ತಿಗೂ ಒಂದು ಡಿಸ್ಕಷನ್ ಮಾಡ್ತಾ ಇಲ್ಲ, ವೈಜ್ಞಾನಿಕ ಚಿಂತನೆ ಮಾಡ್ತಾ ಇಲ್ಲ. ಹೀಗಾಗಿ ಇವತ್ತು ನಮ್ಮ ಏನಾಗಿರೋದಪ್ಪ, ಕಾಡುಗಳು ಅಲ್ಲೆಲ್ಲ ನೀವು ನೋಡ್ತಾ ಇದ್ದೀರಿ, ಕೇರಳದಲ್ಲಿ ಆಗಿರ್ಬೋದು, ಮತ್ತಲ್ಲಿ ಆಗಿರ್ಬೋದು, ಈ ಒಂದು ಘಟ್ಟದ ಪ್ರದೇಶದಲ್ಲಿ ಏಕಾಗಿ ಭೂಮಿ ಇಳಿದು ಹೋಗುವಂಥ ಪ್ರಸಂಗ ಬರ್ತಾ ಇದೆ. ಸಿಕ್ಕಂಗೆ ಗಿಡ ಕಡ್ಕೊಳ್ಳೋದು, ಮಾಡೋದು, ರಿಸಾರ್ಟ್ಗಳು ಮಾಡೋದು, ಡೆವಲಪ್ಮೆಂಟ್ ಆಗ್ತಾನಲ್ಲ, ರೋಡ್ಗಳನ್ನ ಮಾಡೋದು, ರೋಡ್ಗಳ ಮೇಲೆ ಸದ್ಯ ಇವತ್ತು ಯಾವ ರೀತಿಯಾಗಿ ಕಾಡುಗಳು ಕಡ್ಕೊಂಡು ಬಿಡ್ತಾ ಇದ್ದೀವಿ ನಾವು ನೋಡ್ತಾ ಇದ್ದೀವಿ.
ಇದನ್ನು ಇದರ ಜೊತೆಗೆ ಇನ್ನಷ್ಟು ನಾವು ದೊಡ್ಡ ತಪ್ಪನ್ನು ಏನು ಮಾಡಿದ್ವಪ್ಪ ಅಂದರೆ ಪ್ಲ್ಯಾಂಟರ್ಸ್ಗಳಿಗೆ ಸಾವಿರ ಎಕರೆಗಂಡೆ ಭೂಮಿ ಕೊಟ್ಟುಬಿಡೋದು ಅಯ್ಯ ವಾಣಿಜ್ಯ ಬೆಳೆಗಳನ್ನು ಬೆಳೀತಾರೆ, ಕಾಫಿ ಬೆಳೀತಾರೆ, ಅನುಕೂಲ ಆಗ್ತದೆ, ಅದು ಎಲ್ಲರಿಗೂ ಅನುಕೂಲ ಆಗ್ತದೆ. ಹೌದು ಆಗ್ತದೆ, ಇಲ್ಲ ಅಂತಲ್ಲ. ಅದು ಎಲ್ಲರೂ ಕಾಫಿನ ಕುಡಿಬೇಕಾ? ಕಾಫಿಗಾಗಿ ನಾ ಈ ಸಾವಿರ ಎಕರೆ ಭೂಮಿ ಕೊಡಬೇಕಾ? ಅವ್ರಿಗೆ ಸಾವಿರ ಎಕರೆ ಕೊಡುವಾಗ ಒಬ್ಬ ಸಾಮಾನ್ಯಲ್ಲಿ ಕಾಡನ್ನು ನಂಬಿ ಬದುಕುವಂಥ ವ್ಯಕ್ತಿಗೆ ಒಂದು 10 ಗುಂಟೆ 5 ಗುಂಟೆ ಅಂತ ಜಾಗ ಅಥವಾ 1 ಎಕರೆ 2 ಎಕರೆ ಭೂಮಿ ಯಾಕೆ ಕೊಡಲಿಕ್ಕಾಗೋದಿಲ್ಲ ರೀ? ಈ ಅಸಮಾನದಿಂದ ಈ ನಕ್ಷಲಿಸಮ ಸಹಿತ ಉಟ್ಕೊಂಡದೆ ಇವತ್ತು ಈ ಕಾಡಿನ ಸಲುವಾಗಿ. ಅದಕ್ಕೆ ಕಾಡು ನಮಗೆ ಬೇಕು. ಆದರೆ ಅಭಿವೃದ್ಧಿ ಹೆಸರಿನಲ್ಲಿ ಕಾಡನ್ನು ನುಂಗುವಂಥ ನುಂಗಪ್ಪಗಳು ಬಂದುಬಿಟ್ಟಿದ್ದಾರೆ. ಇವತ್ತು ಕಲ್ಲಿದ್ದಲ್ಲಿ ನುಂಗೋದು, ಕಬ್ಬಿನ ನುಂಗೋದು, ಮತ್ತೊಂದು ನುಂಗೋದು ಮಾಡ್ತಾ ಹೋಗಿಬಿಟ್ಟಿದ್ದಾರೆ. ಇದರಿಂದಾಗಿ ಇವತ್ತು ಇಂಬ್ಯಾಲೆನ್ಸ್ ಆಗಿದೆ. ನೈಸರ್ಗಿಕವಾಗಿ ಆಯಿತು, ಅದೇ ಕಾಲಕ್ಕೆ ಈ ವೈಚಾರಿಕವಾಗಿ ವೈಜ್ಞಾನಿಕವಾಗಿ ನಮಗೆ ನಮ್ಮಲ್ಲಿ ಮುಖ್ಯ ಉದ್ಯೋಗ ನಾವು ಏನು ತಿಳ್ಕೊಬೇಕಪ್ಪ ಅಂದರೆ ನಮ್ಮ ದೇಶದ್ದು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತ ವಿಷಯ ಅಗ್ರಿಕಲ್ಚರ್ ಒಕ್ಕಲ್ತನ. ಅದಕ್ಕೆ ಸಂಬಂಧಿಸಿದ ನಾವು ಡೆವಲಪ್ಮೆಂಟ್ ಮಾಡ್ಕೋಬೇಕು ವಿನಃ ನಾವು ಏನೇನೋ ಯಾವುದೋ ದೇಶದ ಒಂದು ಫಾಲೋಅಪ್ ಮಾಡೋದು. ನೋಡ್ರಿ, ರಷ್ಯಾದಲ್ಲಿ ದೊಡ್ಡದ ರಷ್ಯಾದ ದೇಶ, ಅವ್ರಿಂದ ಆಧುನೀಕರಣದ ಹೆಸರಿನಲ್ಲಿ ಯಂತ್ರಗಳು ಉಪಯೋಗ ಮಾಡ್ತಾರೆ. ನಮ್ಮಲ್ಲಿ ಯಂತ್ರ ಅವಶ್ಯಕತೆ ಇಲ್ಲ. ಇದನ್ನು ಗಾಂಧೀಜಿಯವರು ಎಂದರೆ ಹೇಳ್ತಾ ಇದ್ದದ್ದು, ಯಂತ್ರ ಬೇಕಾಗಿಲ್ಲ, ಕೈಗಳಿಗೆ ಕೆಲಸ ಬೇಕಾಗಿದೆ ಅಂತೇಳಿ. ನಾವು ಪವರ್ ಲೂಮ್ ಕಟ್ಟಿರ್ತೀವಿ, ಮತ್ತೆ ಕೇಳಿದ್ವಿ, ಮತ್ತೆ ತಂದ್ವಿ, ಹೊರಗಿದ್ದು ಇಂಪೋರ್ಟ್ ಮಾಡ್ಕೊಳ್ತೀವಿ ಬಟ್ಟೆ. ಇವತ್ತು ಇವತ್ತು ನಮ್ಮ ನೇಕಾರ ನಮ್ಮ ದೇಶದ ನೇಕಾರ ಪಾಪ ಒದ್ದಾಡ್ತಾ ಇದ್ದಾರೆ ಉದ್ಯೋಗದ ಕೈ. ಅದೇ ಕಾಲಕ್ಕೆ ಕಂಬಾರಿಕೆ ಕುಂಬಾರಿಕೆ ಇವೆಲ್ಲ ನಶಿಸಿ ಹೋಗ್ತಾ ಇದ್ದ, ಉದ್ಯೋಗ ಸೃಷ್ಟಿ ಮಾಡುವಂಥ ಕೇಂದ್ರಗಳು ಹೋಗ್ತಾ ಇದ್ದವು. ಇದಕ್ಕೆ ಕಾರಣ ಅಂದರೆ ನಾವು ಈ ರೀತಿ ವರ್ತನೆ ಮಾಡೋದು ನಿರ್ಧಾರ ತಗೊಂಡು. ಈ ಸಂದರ್ಭದಲ್ಲಿ ಇವನು ವಿರೋಧ ನಡೋನು ಇಲ್ಲಂತಲ್ಲ, ಜನರಿಗೆ ತೊಂದರೆ ಆಗ್ತದೆ. ಅದಕ್ಕೆ ಇವತ್ತು ನಮ್ಮ ಮುಖ್ಯಮಂತ್ರಿ ಒಂದು ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡಾಗ ಇದನ್ನು ನಾವು ಸ್ವಾಗತಿಸಬೇಕಾಗಿದೆ. ಯಾಕಪ್ಪ ಅಂತಂದ್ರೆ ಇದೆಲ್ಲ ನಡೆದಾಗ ರಕ್ಷಣದ ಬಗ್ಗೆ ಚರ್ಚೆ ಬಂದಾಗ ಅವ್ರಿಗೂ ಅನಿಸೋದು ಇವತ್ತು ಹೌದು ನಾವು ತಪ್ಪೆಲ್ಲೋ ಮಾಡಿದ್ದೀವಿ ಅಂತ. ಅದಕ್ಕಾಗಿ ಅವ್ರು ಏನು ಮಾಡಿದಾರಪ್ಪ ಅಂದ್ರೆ ಇವತ್ತು ಮಿನಿಮಮ್ ಒಂದಪ್ಪ ಈ ಅದರಲ್ಲೂ ಕಾಡ ಏನು ನಾವು 3-4 ಜಿಲ್ಲೆಗಳು ಹೇಳಿದ್ವಲ್ಲ ಆ ಕಾಡುಗಳಲ್ಲ ಅಂದರೆ ಟೋಟಲಾಗಿ ಈ 5 ರಾಜ್ಯಗಳಲ್ಲಿ ಬರ್ತದೆ. ಇದು ಘಟ್ಟದ ಪ್ರದೇಶ ಒಂದು ಗುಜರಾತ, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ತಮಿಳುನಾಡು, ಕೇರಳ. ಇವುಗಳಲ್ಲಿ ಏನಪ್ಪ ಅಂದರೆ ನಮ್ಮ ಕರ್ನಾಟಕ ದೇಶದ ಭೂಮಿ ಅಂದರೆ ಈ ಕಾಡಿನಲ್ಲಿ 20,668 ಚದರ ಕಿಲೋಮೀಟರ್ ವ್ಯಾಪ್ತಿ ಇದ್ದಿದ್ದು. ಇಲ್ಲಿ ಬರ್ತಂಥ 3-4 ಜಿಲ್ಲೆಗಳಿಗೆ ಒಂದಷ್ಟು ಅನುಕೂಲಗಳನ್ನು ಮಾಡಿದ್ದಾರೆ. ಒಂದೇದಾಗಿ ಏನು ಮಾಡಿದಾರಪ್ಪ ಅಂದರೆ ಇಲ್ಲಿ ರಸ್ತೆಗಳ ಅಭಿವೃದ್ಧಿ ಮಾಡೋದು ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಮಾಡೋದು ಕಾಡಲ್ಲಿದ್ದಂಥವ್ರಿಗೆ ಇದನ್ನು ಮೊದಲ ಮಾಡ್ರಿ ಅಂತ ತಾಕೀತು ಮಾಡಿದ್ದಾರೆ. ಕುಡಿಯುವ ನೀರಿನ ಸಂಪರ್ಕ ಮಾಡಿಸ್ರಿ ಎಲ್ಲ ಕಡೆ ಅಂತೇಳಿ. ಹಾಡಿ ಅಂದರೆ ಸಣ್ಣ ಹಾಡಿರಿ, 1-2-3 ಮನೆ ಇರ್ತಾವೆ ಅದಕ್ಕೆ ಹಾಡಿ ಅಂತ ನಾವು ಕರ್ಕೊಳ್ತೀವಿ. ಮಲೆನಾಡಿನಲ್ಲಿ ವಿಶೇಷವಾಗಿ ಅಲ್ಲಲ್ಲಿ 1-2 ಮನೆಗಳು ಇರ್ತಾವೆ, ಅವುಗಳಿಗೆ ನೀರಿನ ಸಪ್ಲೈ ಮಾಡಬೇಕು, ಆದಷ್ಟು ಶೀಘ್ರ ಮಾಡಬೇಕು ಅಂತ ಮಾಡಿದ್ದಾರೆ. ಭಾಳ ಖುಷಿ ಪಡುವ ವಿಷಯ, ಸಿದ್ದರಾಮಯ್ಯ ಥ್ಯಾಂಕ್ಸ್ ಕೊಡ್ತದೆ. ಮೊದಲದ್ದು ಎರಡನೇದು ಪಡಿತರ ಚೀಟಿಗಳು ಹಂಚುವಂಥದ್ದು. ಇವರಿಗೆ 15 ದಿನದಲ್ಲಿ ಇಲ್ಲದಂಥ ಎಲ್ಲ ಕಾಡುಗಳಿಗೆ ಮನೆ ಕುಡಿಗಳಿಗೆ ಯಾರ್ಯಾರಿಗಿಲ್ಲ ಅವರಿಗೆಲ್ಲ ಪಡಿತರ ಚೀಟಿ ಹಂಚಬೇಕಂತ ಅಧ್ಯಯನ ಮಾಡಿದ್ದಾರೆ. ಇದು ನಿಜವಾಗಿಯೂ ಮೆಚ್ಚುವಂಥ ವಿಷಯ. BPL ಕಾರ್ಡ್ ಇವರಿಗೆಲ್ಲ ಕೊಡಲೇಬೇಕಾಗ್ತದೆ, ಯಾಕಂದರೆ ಭಾಳ ಬರ್ತಂಥದ್ದಲ್ಲೇ ಕಣಕರ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ. ಮತ್ತು ಅವ್ರು ಹೊಟ್ಟೆಗೂ ಕೊಡಲಿಲ್ಲ ಅಂದರೆ ನಾವು ಹೊಟ್ಟೆಗೆ ಹಿಟ್ಟು ಕೊಡೋದಿಲ್ಲ, ಭೂಮಿನೂ ಕೊಡೋದಿಲ್ಲ, ಮತ್ತೆನೂ ಕೊಡೋದಿಲ್ಲ, ನೀವು ಪ್ರಾಮಾಣಿಕವಾಗಿರ್ರಿ ಅಂತಂದು ಹೆಂಗೆ ಇರಲಿಕ್ಕೆ ಸಾಧ್ಯ. ಅವ್ರು ಕಾರ್ಡಿಗೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಜೊತೆಗೆ ಇದು ಎರಡನೇದು ಮಾಡಿದ್ದು ಏನಪ್ಪ ಅಂದರೆ ಪರಿಸರ ಚೀಟಿ ಹಂಚುವಂಥದ್ದು BPL ಕಾರ್ಡ್ ಆದಷ್ಟು ಶೀಘ್ರ ಹಂಚಲು ಅಂತ ಹೇಳಿದ್ದಾರೆ ಅಧಿಕಾರಿಗಳಿಗೆ, ಎಲ್ಲಾದ್ರೂ ಆ್ಯಕ್ಷನ್ ತೊಗೊಳ್ತಾನೆ ಅಂತ ಹೇಳಿದ್ದಾರೆ. ಮೂರನೇದಾಗಿ ಅರಣ್ಯ ಹಕ್ಕುಗಳ ಸಮಿತಿಗಳ ಮುಂದೆ ಬಾಕಿ ಇರುವ ಅರ್ಜಿಗಳನ್ನು ನಿಗದಿತ ಅವಧಿಯೊಳಗೆ ವಿಲೇವಾರಿ ಮಾಡಲಿ. ಯಾವುದಪ್ಪ ಭೂಮಿ ಕೇಳಿದ್ರು 2 ಎಕರೆ 3 ಗುಂಟೆ ಇಂಥ ಭೂಮಿ ಕೇಳ್ತಾವ್ರು, ಈಗ ಪಾಪ ಕೇಳಿದ್ರು ಅನಿಸ ಹಾಕಿದ್ರೆ ಅವ್ರು ಮೊದಲು ಮುಗಿಸ್ರಿ ಕೊಡ್ರಿ ಪಾಪ ಅವ್ರಿಗೆ ಮಿನಿಮಮ್. ಯಾಕೆ 1,000 ಎಕರೆ ಯಾರ್ಯಾರು ಕುಳಿತೀರಿ ನೀವು ಪ್ಲಾಂಟರ್ಸ್ಗಳಿಗೆ, ಅಲ್ಲಿ ದುಡಿದು ಉಣ್ಣಂತಿರುವಂಥ ಪಾಪ ಅಂತ ನೆಲೆ ಒಂದು ಶೆಡ್ ಹಾಕ್ಕೊಂಡ್ರೆ ಅದು ಗುಡಿಸ್ ಹಾಕ್ಕೊಂಡು ಹಿಡಿದ ಅವಕಾಶ ಕೊಡೋದು ಅಂದರೆ ಹೇಗೆ ಅನ್ನುವಂಥ ಈಗೆಲ್ಲ ಚರ್ಚೆ ಮಾಡಿದ್ವಿ ಹಿಂದಿನ ಎಪಿಸೋಡ್ಗಳಲ್ಲಿ, ಅದನ್ನು ಒಪ್ಪಿಕೊಂಡಿದ್ದಾರೆ. ಅದೇ ಕಾಲಕ್ಕೆ ಆರೋಗ್ಯ ಇಲಾಖೆಯಲ್ಲಿ ಬುಡಕಟ್ಟು ಜನರನ್ನು ಸ್ಥಳೀಯವಾಗಿ ನೇಮಕ ಮಾಡುವ ಬಗ್ಗೆ, ಅಲ್ಲಿ ಬುಡಕಟ್ಟದಕ್ಕಂಥ ವಿದ್ಯಾರ್ಥಿಗಳಿರ್ಬೋದು, ಸ್ವಲ್ಪ ಸೈನ್ಸ್ ಬಗ್ಗೆ ಓದಿದ್ದವರು ಅಥವಾ ಒಂದು ಮೆಡಿಸಿನ್ ಬಗ್ಗೆ ಓದಿದ್ದವರು ಅವ್ರನ್ನ ನೇಮಕ ಮಾಡುವಂಥ ಗುಡಗಡದಾಗ ಅವರು ಅಡ್ಡಿರ್ತಾರೆ, ಅವ್ರಿಗೆ ಗೊತ್ತದ ಅದರದೆಲ್ಲ ಅನುಭವ ಇರ್ತದೆ, ಅವ್ರನ್ನ ನೇಮಕ ಮಾಡಿ ಅಂತೇಳಿ ಒಂದು ಹೊಸ ಆದ್ಯತೆ ಮಾಡಿದ್ದಾರೆ. ಮತ್ತು ಸ್ಮಶಾನ ಭೂಮಿನವ್ರು ಕೊಡ್ರಿ ಅಂತ, ಪಾಪ ಸಂತಗಳು ಏನು ಹುಗಿಬೇಕಪ್ಪ ಅವರಿಗೆ, ಅಲ್ಲಲ್ಲೇ ಸ್ಮಶಾನ ಭೂಮಿ ಮಿನಿಮಮ್ ಅದು ಕೊಡ್ರಿ ಅಂತ ಆದ್ಯತೆ ಮಾಡಿದ್ದಾರೆ. ಮುಂದೆ ಬುಡಕಟ್ಟು ಜನ ಸಮುದಾಯಕ್ಕೆ ಅಗತ್ಯ ಸೌಲಭ್ಯಗಳನ್ನು ನೀಡುವ ವಿಷಯದಲ್ಲಿ ಕಂದಾಯ ಇಲಾಖೆ, ಅರಣ್ಯ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆಗಳು ಕೂಡಿ ಕೆಲಸ ಮಾಡಬೇಕು ಅಂತ ಆದ್ಯತೆ ಮಾಡಿದ್ದಾರೆ. ಇದು ಭಾಳ ಮತ್ತದ್ದು ರೀ, ಅರಣ್ಯ ಇಲಾಖೆ ಆದವರು ಕಂದಾಯ ಇಲಾಖೆ ಮೇಲೆ ಹಾಕೋದು, ಕಂದಾಯ ಇಲಾಖೆ ಆದವರು ಸಮಾಜ ಕಲ್ಯಾಣ ಇಲಾಖೆ ಮೇಲೆ ಹಾಕೋದು, ಒಬ್ಬರ ಮೇಲೆ ಎಸ್ಕೇಪ್ ಆಗೋದು ಅಧಿಕಾರ ಸೇವರ್ಗ ಕೆಲಸ ಮಾಡೋದ್ರಿಗೆ ಕುಂತು ಪಗಾರ ಹೋಯ್ದಷ್ಟೇ ಬಗ್ಗೆ ಅವರಿಗೆ ಲಾಸ್ಟ್ ಅಧಿಕಾರಿಗಳು ಅದೇ ರೀತಿ ಇದ್ದಾರೆ, ಅದನ್ನು ಬಯಸ್ತಾ ಇದ್ದಾರೆ. ಅವ್ರಿಗೆ ವಾರ್ನಿಂಗ್ ಮಾಡಿದ್ದಾರೆ, ನೀವು ಕೊಡಗು ಕೆಲಸ ಮಾಡಿರಿ, ಯಾಕೆ ಅರಣ್ಯ ಎರಡಕ್ಕೂ ಬರ್ತದೆ ರೀ, ಕಾಂಗ್ರೆಸ್ ಲಿಸ್ಟ್ನಾಗದ, ಅಗ್ರಿಕಲ್ಚರ್ ಕಾಂಗ್ರೆಸ್ ಲಿಸ್ಟ್ನಾಗದ, ಎಜುಕೇಷನ್ ಕಾಂಗ್ರೆಸ್ ಲಿಸ್ಟ್ನಾಗದ. ಅದಕ್ಕೆ ರಾಜ್ಯ ಸರ್ಕಾರಕ್ಕೂ ಆಜ್ಞೆ ಮಾಡೋ ಹಕ್ಕದ. ಆ ನೆಲೆಯಲ್ಲಿ ಅವ್ರು ಮಾಡಿದ್ದಾರೆ, ಖುಷಿ ಪಡುವಂಥ ವಿಷಯ. ಅದರ ನಂತರದಲ್ಲಿ ನಿವೇಶನ ರೈತರು, ನಿವೇಶನ ಇದ್ದಾರೆ ಕಾಡಿನಲ್ಲಿ ಪಾಪ ಅನೇಕ ಜನ, ಯಾಕೆ ಇಲ್ಲ ಪಾಪ ಅವ್ರು ಎಲ್ಲೋ ಗುಡಿಸಲು ಏನೋ ಗಿಡದ ಮೇಲೆ ಮನೆ ಕಟ್ಕೊಂಡು ಇರುತ್ತಾರೋ ಅಂತ ನಾವು ನೋಡಿದ್ವಿ. ಅವ್ರಿಗೆ ಅವ್ರು ಒಂದೇಳೆ ಅವರು ಬೇರೆ ಕಡೆ ಇರ್ತಾರಪ್ಪ, ನಾವು ಕಾಡಿನ ಹಂಚಿ ಬಂದಿರ್ತಾರಪ್ಪ ಅಂದ್ರೆ ಅವ್ರು ನಿವೇಶನ ಕೊಡ್ರಿ, ಹಕ್ಕು ಕೊಡೋರು, 1-2 ಗುಂಟೆನೋ 5 ಗುಂಟೆ ಹಕ್ಕು ಕೊಟ್ಟು ಮನೆ ಕಟ್ಟಿಸ್ಕೊಡ್ರಿ ಅವ್ರಿಗೆ. ಈ ರಾಜೀವ್ ಗಾಂಧಿ ಇದ್ರೊಳಗೆ
ವಸತಿ ನಿಗಮದೊಳಗೆ ಅವ್ರಿಗೆ ವಸ್ತು ಮನೆಗಳು ಕಟ್ಟಿಕೊಡ್ರಿ ಅಂತೇಳಿ ಆರ್ಡರ್ ಹಾಕಿದ್ದಾರೆ. ಮುಂದೆ ಬುಡಕಟ್ಟು ಜನರಿಗೆ ಹಕ್ಕುಪತ್ರ ವಿತರಣೆಗೆ ತಾಂತ್ರಿಕ ದೋಷಗಳು ಏನಿದೆ ತೊಡಗಿದೆ ಅದು ನಿವಾರಣೆ ಮಾಡಿರಿ. ಈ ಒಂದು ಒಳ್ಳೆಯ ನಿರ್ಧಾರ ತೆಗೆದುಕೊಂಡ ಇವತ್ತು ಈ ಕಾಡು ಜನರು ಒಂದಿಷ್ಟು ನಿಟ್ಟುಸಿರಿ ಬಿಡುವಂಥ ಕೆಲಸವನ್ನು ಇವತ್ತು ನಮ್ಮ ಸಿದ್ದರಾಮಯ್ಯ ಮಾಡಿದ್ದಾರೆ. ಇದನ್ನು ಯಾಕೆ ರೆಫರ್ ಮಾಡಿ ಹೇಳ್ತಾ ಇದ್ದೀನಿ ಮುಖ್ಯವಾಗಿ ಅಂದರೆ ಇದು ಎಂದೂ ಮಾಡಬೇಕಾದ ಕೆಲಸದು ಇವತ್ತು ಮಾಡ್ತಾ ಇದ್ದಾರೆ. ಸಂತೋಷ ಕಲೆ ಈ ನಕ್ಸಲೈಟ್ ಎದ್ದ ನೆಲೆಯಲ್ಲಿ ಆದರೂ ಪಾಪ ಈ ಕಾಡು ಜನರಿಗೆ ಒಂದಿಷ್ಟು ಸವಲತ್ತುಗಳು ಸಿಗಬೇಕು. ಆದರೆ ಜಲ್ದಿ ಸಿಗಬೇಕು ಮಾಡಿದರು ಆಜ್ಞೆ ನಮ್ಮಲ್ಲಿ ಆಜ್ಞೆ ಮಾಡಿದ್ರೆ ಎಷ್ಟೋ ವರ್ಷಗಳು ಹೋಗ್ತಾ ಇರ್ತಾವೆ. ಅದಕ್ಕೆ ಕಾರಣ ನಮ್ಮ ಅಧಿಕಾರ ಶಾಹಿಯ ನಿರ್ದಂಡತನ. ಅದಕ್ಕೆ ಸರ್ಕಾರ ಅದರಲ್ಲೂ ಸಿದ್ದರಾಮಯ್ಯನವರು ಈ ಒಂದು ಏನು ಆರ್ಡರ್ ಹೊರಡಿಸಿದ್ದಾರೆ ಇದಕ್ಕೆ ಬೆನ್ನಬೇಕು. ಜೊತೆಗೆ ಈ ಕೇಂದ್ರ ಸರ್ಕಾರನು ಈ ರಾಜ್ಯಗಳನ್ನ ಒಲಿಸಬೇಕು ಮಾಡಬೇಕು ಕಾಡಿನ ಸಲುವಾಗಿ ಕಸ್ತೂರಂಗನದ್ದಾಯಿತು ಗಾಡಿಗಳ ವರದಿಯನ್ನು ಅನುಷ್ಠಾನಗೊಳಿಸಬೇಕು ಏನೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಟ್ಟಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಕೂಡಿಕೊಂಡು ಅಲ್ಲಿ ಜನರು ಬದುಕುವಂಥ ಒಂದು ವ್ಯವಸ್ಥೆ ಮಾಡೋ ಜೊತೆಗೆ ಕಾಡನ್ನು ಉಳಿಸಿಕೊಳ್ಳುವಂಥ ಪ್ರಯತ್ನವೂ ಮಾಡಬೇಕಾಗ್ಯದ. ಕೇವಲ ನಾವು ಅಭಿವೃದ್ಧಿಯ ಸಲ್ಲಲ್ಲೇ ಕಾಡನ್ನು ಕಡಿದು ಮಾಡೋದು ಕಾಡುಗಳನ್ನ ಇಲ್ದಂಗೆ ಮಾಡೋದು ಇದು ಅಭಿವೃದ್ಧಿಯ ಲಕ್ಷಣ ಅಲ್ಲ ಅನ್ನೋದು ನಾವು ತಿಳ್ಕೊಬೇಕಾಗ್ಯದ. ಯಾವುದೋ ಕೆಲವು ಕಾರ್ಪೊರೇಟ್ಗಳು ತಮಗೆ ಏನಪ್ಪ ಬ್ಯಾಂಕಿನ ಸಾಲ ತೆಗೆದು ಇಲ್ಲೇ ಅಭಿವೃದ್ಧಿ ಅನ್ನೋದು ಇಲ್ಲೇ ಹಾಕುವಂಥ ಜನ ಸಾಕಷ್ಟು ಇದ್ದಾರೆ. ಅಂಥ ಕಂಪ್ಲೇಂಟ್ ಜನರಿಗೆ ಮರಳಾಗದ ಜನಸಾಮಾನ್ಯ ಪರವಾದಂಥ ಜನರಿಗೆ ಅನುಕೂಲ ಆಗುವಂಥ ಮತ್ತು ಇನ್ನೊಂದು ಮತ್ತು ಕೊನೆಗೆ ಹೇಳುವಂಥದ್ದು ಏನಪ್ಪ ಅಂದ್ರೆ ಈಗಾಗಲೇ ಸಿದ್ದರಾಮಯ್ಯನವರು ನಿವೇಶನ ಜೊತೆಗೆ ಅಲ್ಲಿ ಭೂಮಿ ಒಂದೆರಡು ಎಕರೆ ಭೂಮಿ ಮೇಲೆ ಕೊಟ್ಟರಪ್ಪ ಅಂದ್ರೆ ಕಾಡಿನ ಅಂಚಿನಲ್ಲಿ ಅವರು ಬದುಕೊಂಡು ಅಗ್ರಿಕಲ್ಚರ್ ಮಾಡ್ಕೊಂಡು ತಮ್ಮ ಜೀವನ ಸಾಗಿಸ್ಕೊಂಡು ಹೋಗುವಂಥ ಸಾಧ್ಯತೆಗಳೆಲ್ಲ ಇದಾವೆ. ಜೊತೆಗೆ ಕಾಡು ಉಳಿತದೆ. ಅದಕ್ಕಾಗಿ ನೀವು ಸ್ಟ್ರಿಕ್ಟಾಗಿ ಆಹರಣ ಮಾಡಬೇಕಾಗಿದ್ದು ಈ ಕಾರ್ಪೊರೇಟ್ಗಳ ಒಂದು ಅನೈತಿಕ ದಂಧೆ ನಡೀತದೆ ಅದನ್ನು ನಿಲ್ಲಿಸುವಂಥದ್ದು. ಒಂದು 10 ಎಕರೆ ಏನೋ ನಾವು ಕಲ್ಲು ತಗೊಳ್ತೀವಿ ಮತ್ತೇನು ಮಾಡ್ತೀವಿ ಕಣಿ ತೋರ್ತೀವಿ ಅಂತೇಳಿ 100 ಎಕರೆ ಕಾಡನ್ನು ಕಡಿಯುವಂಥ ಅನೇಕ ಕಾರ್ಪೊರೇಟ್ಗಳಿದ್ದಾರೆ. ಅನೇಕ ಜನ ಇಲ್ಲಿ ಬಡವಾಸಿಗಳಿದ್ದಾರೆ. ಅವ್ರ ವಿರೋಧವಾಗಿ ಅವ್ರಿಗೇನು ನಿಲ್ಲಿರ್ತದೆ ಅಲ್ಲದೆ ಪರ್ಫೆಕ್ಟ್ ಫಾಲಿಸುವಂಥ ವ್ಯವಸ್ಥೆ ಮಾಡಬೇಕು. ಕೇವಲ ನಾವು ಪಾರ್ಟಿ ಫಂಡ್ ಬರ್ತದೆ ನಮಗೆ ಮತ್ತೆ ಲಾಭ ಆಗ್ತದೆ ಅಂತ ಅನ್ನುವಂಥ ಇವತ್ತೇ ನೀತಿ ಅದಲ್ಲ ಅದು ಹೋಗ್ಬೇಕು. ಅದು ಸಿದ್ದರಾಮಯ್ಯ ಅಂತ ಒಬ್ಬ ಸಮಾಜವಾದಿ ನೆಲೆಗಟ್ಟಿನಲ್ಲ ಅಹಿಂದ ಮೂಮೆಂಟ್ ಮಾಡ್ಕೊಂಬಂಥ ವ್ಯಕ್ತಿ ಸಾಧ್ಯದ ಅಂತ ಭಾಳಷ್ಟು ಗಣಿಸಿದೆ. ಅದು ಮಾಡಿ ತೋರಿಸಿದ್ದಾರೆ ಇವತ್ತು. ಯಾಕೆಂದ್ರೆ ಸರ್ಕಾರಕ್ಕೆ ಅಂಥ ಶಕ್ತಿ ಅದ ಅದನ್ನು ಇವತ್ತು ಉಪಯೋಗ ಮಾಡಿದ್ದಾರೆ. ಅದಕ್ಕೆ ಅವ್ರಿಗೆ ಒಂದು ಹ್ಯಾಡ್ಸಪ್ ಹೇಳೋ ಜೊತೆಗೆ ಕಾಡುಗಳನ್ನು ಉಳಿಸಿಕೊಳ್ಳೋದು ನಾವು ಮಾಡಬೇಕಾಗ್ಯದ. ಅಲ್ಲಿ ಜನರು ನಿಂತು ವಿಚಾರ ಮಾಡಬೇಕಾಗ್ಯದ. ಯಾಕಪ್ಪ ಅಂದ್ರೆ ಇವ್ರ ಹೆಸರಿನ ಮೇಲೆ ಅಲ್ಲಿ ಕಾರ್ಪೊರೇಟ್ಗಳು ದುರುಪಯೋಗ ಮಾಡ್ಕೊಳ್ಳೋಂಥ ಸಾಧ್ಯತೆಗಳಿದ್ದಾವೆ. ಅದಕ್ಕಾಗಿ ಅಲ್ಲಿಯ ಮಲೆ ಕುಡಿಗಳಾಗಿರ್ಬೋದು ಇನ್ನುಳಿದವರಾಗಿರ್ಬೋದು ಕಾಡು ಜನ ಆಗಿರ್ಬೋದು ಅವರು ಸಹ ತಮ್ಗೆ ಎಷ್ಟು ಬೇಕಪ್ಪ ಭೂಮಿ ಅಷ್ಟು ತೊಗೊಂಡು 1-2 ಎಕರೆ ತೊಗೊಂಡು ಅಲ್ಲಿ ಬದುಕು ಮಾಡೋದು ಭಾಳ ಉತ್ತಮ. ಮತ್ತು ಜೊತೆಗೆ ಸರ್ಕಾರ ಅದು ಸಹಿತ ಈ ಕಡೆ ಒಂದು ಸ್ವಲ್ಪ ಗಮನ ಹರಿಸಿದಾರೆ. ಅದು ಸಂತೋಷ ಪಡುವ ವಿಷಯ ಅಂತ ಹೇಳ್ತಾ ಇದನ್ನೆಲ್ಲ ಇಲ್ಲಿವರಿಗೆ ಯಾಕೆ ಚರ್ಚೆ ಮಾಡಿದೆ ಅಂತಂದ್ರೆ ನಿಮಗೂ ಡೆವಲಪ್ಮೆಂಟು ಗೊತ್ತಾಗಬೇಕು. ನಾವು ಕೇವಲ ಯಾವುದೇ ಸರ್ಕಾರನ ಟೀಕೆ ಮಾಡೋದಕ್ಕಾಗಿ ಇಲ್ಲಿ ಕುಳಿತಿಲ್ಲ. ಒಳ್ಳೆ ಕೆಲಸ ಮಾಡಿದ ಒಳ್ಳೇದು ಮಾಡಿದ್ರೆ ಅಂತ ಹೇಳುವಂಥ ಕೆಲಸವನ್ನು ನಾವು ಮಾಡ್ತಾ ಇರ್ತೀವಿ. ಆ ದೇಶದಲ್ಲಿ ಇವತ್ತು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದು ನಿಮ್ಗೆ ಲಾಯಕ್ ಆಗ್ಬೋದು ಅಂತ ತಿಳ್ಕೊಂಡಿದ್ದೀನಿ. ಲಾಯಕ್ ಆದರೆ ಲಾಯಕ್ ಆಗಿರಿ, ಆಗದಿದ್ದರೂ ಏನು ಅಡ್ಡಿ ಇಲ್ಲ, ಟೀಕೆ ಮಾಡಿರಿ. ಟೀಕೆ ಬೇಕು, ಯಾಕಂದರೆ ನಿಂದಕರು ಇರಬೇಕು ಮುಂದಿನ ಹೇಳಕ್ಕೆ ಹೋಗೋದಿಲ್ಲ. ಟೀಕೆಗಳು ಬರೋದ್ರಿಂದ ನಾವು ಮತ್ತು ಚೇಂಜ್ ಮತ್ತು ಜನಕ್ಕೆ ಏನು ಬೇಕಪ್ಪ ಅದು ಕೊಡುವಂಥ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ ಅಥವಾ ಡಿಸ್ಲೈಕ್ ಮಾಡಿರಿ, ಏನಾದರೂ ಮಾಡಿರಿ, ನಮ್ಮನ್ನು ಶೇರ್ ಮಾಡ್ತಾ ಇರ್ರಿ ಅಂತ ಹೇಳ್ತಾ ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಬಿಡ್ಲಿಕ್ಕೆ ಹೋಗಬೇಡ ಅಂತ ಹೇಳ್ತಾ H16 ನ್ಯೂಸ್, ಇದು ಸತ್ಯದ ಕೈಗಿನಲ್ಲಿ ಬಂದಿರೋದು.